ರಂಜಿತಾ ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ ತುಂಬ ಜನಕ್ಕೆ ಗೊತ್ತಿಲ್ಲದ ಒಂದು ವಿಷಯ ಏನಂತಂದರೆ, ನಾವು ಪ್ರೆಗ್ನೆಂಟ್ ಆದಾಗ, ಪ್ರೆಗ್ನೆನ್ಸಿಯಲ್ಲಿ ಇದ್ದಾಗ ಮಗು ಹೊಟ್ಟೆ ಒಳಗಡೆ ಬಿಕ್ಕಳಿಸುತ್ತೆ. ಸೊ ಇದು ತುಂಬ ಜನಕ್ಕೆ ಗೊತ್ತಿರಲ್ಲ ಫ್ರೆಂಡ್ಸ್. ಇದರಲ್ಲಿ ಹೌದು, ಡೆಫಿನೆಟ್ ಆಗಿ ಮಗು ಬಿಕ್ಕಳಿಕೆ ಮಾಡುತ್ತೆ, ಅವರ ಹಿಕಪ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಈ ಥರ ಆಗುತ್ತೆ, ಎಕ್ಸಾಕ್ಟಾಗಿ ಏನು ರೀಸನ್ನು, ಏನಕ್ಕೆ ಅಂತಂದರೆ ನಾವು ಫುಡ್ ತೊಗೊಂಡಾಗ ಅವ್ರು ನರ್ವಸ್ ಆದಾಗ ಈ ಥರ ಬಿಕ್ಕಳಿಕೆ ಬರೋದುಂಟು. ಬಟ್ ಮಗು ಹೊಟ್ಟೆಲಿದ್ದಾಗ ಅದು ಅಮ್ನಾಟಿಕ್ ಫ್ಲೂಯಿಡ್ನ ಕುಡಿಯುತ್ತೆ, ಅದನ್ನೇ ವಿಸರ್ಜನೆ ಮಾಡುತ್ತೆ. ಸೊ ಹಾಗಾದರೆ ಏನು ಫುಡ್ ತಗೊಳ್ದೆ ಬೇಬಿ ಏನಕ್ಕೆ ಬಿಕ್ಕಳಿಸುತ್ತೆ, ಇದಕ್ಕೆ ಏನು ರೀಸನ್ ಇದೆ, ಇದೆಲ್ಲರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿದ್ದು ಹೇಳ್ತಾ, ಮಗು ಬಿಕ್ಕಳಿಸೋದು ಇದೊಂದು ಒಳ್ಳೆ ವಿಷಯ ಅಂತಾನೆ ಹೇಳ್ಬೋದು ನಿಮ್ಮ ಪ್ರೆಗ್ನೆನ್ಸಿಯಲ್ಲಿ. ಸೊ ಈ ಥರ ಬಿಕ್ಕಳಿಕೆ ಫಸ್ಟ್ ಟ್ರೈಮಿಸ್ಟರಲ್ಲಿ ಕೆಲವರಿಗೆ ಸ್ಟಾರ್ಟ್ ಆಗುತ್ತೆ, ಬಟ್ ತಾಯಿಗೆ ಅದು ಗೊತ್ತಾಗಲ್ಲ. ಅಂದರೆ ಈವನ್ ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಇದ್ದವರಿಗೆ ಒಂದು ತುಂಬಾ ಬೇಗ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಫಸ್ಟ್ ಪ್ರೆಗ್ನೆನ್ಸಿ ಇದ್ದವರಿಗೆ ಅವ್ರಿಗೆ ಮಸಲ್ ಎಕ್ಸ್ಟ್ರಾಕ್ಟ್ ಆಗದೆ ಇರೋದ್ರಿಂದ, ಟೈಟ್ ಆಗಿರೋದ್ರಿಂದ ಸೊ ನಿಮಗೆ ಒಂಚೂರು ಲೇಟಾಗಿ ಗೊತ್ತಾಗುತ್ತೆ ಅಂತಲೇ ಹೇಳುತ್ತೆ. ಬಟ್ ಯಾವಾಗ ನೀವು ಸ್ಕ್ಯಾನಿಂಗ್ ಮಾಡ್ತೀರಾ ನೋಡಿ, ಆವಾಗ ಈ ಬಿಕ್ಕಳಿಕೆ ಡಾಕ್ಟರ್ಗೆ ಫಸ್ಟ್ ಕಾಣಿಸುತ್ತೆ. ಸೊ ಮಗು ಇಡೀ 9 ತಿಂಗಳ ಪ್ರೆಗ್ನೆನ್ಸಿಯಲ್ಲಿ ಬಿಕ್ಕಳಿಸ್ತಾನೆ ಇರುತ್ತೆ. ಅಂದರೆ ನಮಗೆ ಐಡೆಂಟಿಫೈ ಮಾಡೋದು ತುಂಬಾ ಲೇಟ್, 5 ಮಂತ್ ಆದಮೇಲೆ ನಮಗೆ ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಅದು ಗೊತ್ತಾಗಲ್ಲ, ಥರ್ಡ್ ಟ್ರೈಮಿಸ್ಟ್ರಲ್ಲಿ ನಿಮಗೆ ನೀಟಾಗಿ ಗೊತ್ತಾಗುತ್ತೆ. ಯಾಕಂದರೆ ಮಗುವಿನ ಡೆವಲಪ್ಮೆಂಟ್ ಕರೆಕ್ಟಾಗಿ ಆಗುತ್ತೆ, ಬೇಬಿ ಮೂಮೆಂಟ್ಗಳು ನಮ್ಗೆ ಗೊತ್ತಾಗೋದ್ರಿಂದ. ಫಸ್ಟ್ ಮತ್ತು ಸೆಕೆಂಡ್ ಪ್ರೆಗ್ನೆನ್ಸಿ ಅವರ ಸೆಕೆಂಡ್ ಟ್ರೈಮಿಸ್ಟರ್ನ ಕಂಪೇರ್ ಮಾಡಿದ್ರೆ ನಿಮಗೆ ಥರ್ಡ್ ಟ್ರೈಮಿಸ್ಟ್ರಲ್ಲಿ ತುಂಬ ಚೆನ್ನಾಗಿ ಗೊತ್ತಾಗುತ್ತೆ. ಬಟ್ ನಾವು ತುಂಬ ಸಲ ಅನ್ಕೋತೀವಿ ಅದು ಬಿಕ್ಕಳಿಸೋದನ್ನ ನಾವು ಕಿಕ್ ಅಂತ ಅಂತೀವಿ, ಮಗು ಓದಿತಾ ಇದೆ ಅಂತ ಅಂತೀವಿ. ಸೊ ತುಂಬ ಜನಕ್ಕೆ ಈ ಥರ ಕನ್ಫ್ಯೂಷನ್ ಇರುತ್ತೆ, ಯಾವುದು ಬಿಕ್ಕಳಿಸೋದು ಯಾವುದು ಒದಿಯೋದು ಅಂತ ಗೊತ್ತಾಗಲ್ಲ. ಸಾಮಾನ್ಯವಾಗಿ ಮಗು ಹೊಟ್ಟೆಯೊಳಗಡೆ ಬಿಕ್ಕಳಿಸೋದು ಉಂಟು. ಸೊ ಕಿಕ್ಕು ಬಿಕ್ಕಳಿಗೂ ಹೇಗೆ ಐಡೆಂಟಿಫೈ ಮಾಡೋದು ಅಂತಂದಾಗ, ನಿಮಗೆ ಕಿಕ್ ಅಂತಾನೆ ಒಂದು ನಿಮಗೆ ಮೂಮೆಂಟ್ ಗೊತ್ತಾಗುತ್ತೆ, ಬೇಬಿ ಮೂವ್ ಆಗ್ತಾ ಇರೋದು, ಅವ್ರು ಕಿಕ್ ಮಾಡೋದು ಗೊತ್ತಾಗಿರುತ್ತೆ. ಬಟ್ ಪದೇ ಈ ಥರ ಸೌಂಡ್ ಆಗ್ತಾ ಇದೆ ಅಂದರೆ ಇವನ್ ಮೂವ್ಮೆಂಟ್ ಅಂದರೆ ನಿಮಗೆ ಬೇಬಿ ಅಷ್ಟು ಫೋರ್ಸ್ಫುಲಿ ನಮ್ಗೆ ಗೊತ್ತಾಗಲ್ಲ, ಬಟ್ ಪದೇ ಸೌಂಡ್ ಆಗ್ತಾ ಇದೆ ಅಂತಂದಾಗ ಆವಾಗ ಇದು ಮಗು ಕಿಕ್ ಮಾಡೋದಲ್ಲ, ಬಿಕ್ಕಳಿಸೋದು ಅಂತ ನೀವು ಐಡೆಂಟಿಫೈ ಮಾಡ್ಬೋದು ಅಂತಲೇ ಹೇಳ್ಬೋದು. ಸೊ ಯಾಕೆ ಈ ಥರ ಬಿಕ್ಕಳಿಸುತ್ತೆ ಅಂತಂದಾಗ, ಬೇಬಿ ಯಾವಾಗ ಉಸಿರಾಡುತ್ತೆ ನೋಡಿ, ಆವಾಗ ಮಗು ನಮ್ಮ ಗರ್ಭಕೋಶದ ಒಳಗಡೆ ಒಂದು ಅಮ್ನಾಟಿಕ್ ಫ್ಲೂಯಿಡ್ ಇರುತ್ತೆ. ಈ ಅಮ್ನಾಟಿಕ್ ಫ್ಲೂಯಿಡು ಮಗುವಿನ ರಕ್ಷಣೆಗೆ ಇರುವಂಥದ್ದು. ಈ ಅಮ್ನಾಟಿಕ್ ಫ್ಲೂಯಿಡ್ನೇ ಕುಡಿಯುತ್ತೆ. ಆಮೇಲೆ ಅದೇ ನಿಮಗೆ ಡೈಜೆಷನ್ ಸಿಸ್ಟಮ್ ಥರ ವರ್ಕ್ ಆಗಿ ನಿಮ್ಮ ಯೂರಿನೇಷನ್ ಮುಖಾಂತರ ಹೊರಗಡೆ ಬಂದು ಅದೇ ಅಮ್ನಾಟಿಕ್ ಫ್ಲೂಯಿಡ್ಗೆ ಸೇರುತ್ತೆ. ಇದರಲ್ಲಿ ಕಿಡ್ನಿ ಫಂಕ್ಷನ್, ನಮ್ಮ ಸಿಸ್ಟಮ್ ಕರೆಕ್ಟಾಗಿ ಡೆವಲಪ್ ಆಗುತ್ತೆ. ಇದನ್ನೆಲ್ಲ ಕರೆಕ್ಟಾಗಿ ನೋಡ್ಕೊಳ್ಳೋದು ಮೇನ್ ನಿಮ್ಮ ಅಮ್ನಾಟಿಕ್ ಫ್ಲೂಯಿಡಿಂದ ಅಂತಲೇ ಹೇಳ್ಬೋದು. ಸೊ ಯಾವಾಗ ಈ ಅಮ್ನಾಟಿಕ್ ಫ್ಲೂಯಿಡ್ನ ಕುಡಿಯುತ್ತೆ ನೋಡಿ, ಅಟ್ ದ ಸೇಮ್ ಟೈಮ್ ಅದು ಉಸಿರಾಡುತ್ತೆ, ಆಕ್ಸಿಜನ್ನ ತಗೊಳ್ಳುತ್ತೆ. ಸೊ ಇದರಿಂದಾಗಿ ಈ ಬಿಕ್ಕಳಿಕೆ ಸಂಭವಿಸುವಂಥದ್ದು ಫ್ರೆಂಡ್ಸ್. ನಿಮ್ಮ ಲಂಗ್ಸ್ಗೆ ಪ್ರೆಷರ್ ಬಿದ್ದು ಈ ಥರ ಬಿಕ್ಕಳಿಕೆ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಯಾವಾಗ ಈ ಥರ ಆಗುತ್ತೆ ಅಂತಂದಾಗ ನಿಮ್ಮ ಮಗುವು ಕರೆಕ್ಟಾಗಿ ಆಕ್ಸಿಜನ್ ಸಪ್ಲೈ ಆಗ್ತಾ ಇದೆ, ಅವ್ರು ಕರೆಕ್ಟ್ ಫಂಕ್ಷನ್ ಮಾಡ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದಕ್ಕೆ ಹೇಳಿರೋದು ತುಂಬ ಒಳ್ಳೆಯ ವಿಷಯ. ಏನಕ್ಕೆ ಅಂತಂದಾಗ, ಸೊ ಯಾವಾಗ ನೀವು ಈ ಥರ ಐಡೆಂಟಿಫೈ ಮಾಡ್ತಾ ಇದ್ದೀರಾ ಅಂತಂದಾಗ ನಿಮ್ಮ ಹೊಟ್ಟೆ ಒಳಗಡೆ ಮಗು ಕ್ಷೇಮವಾಗಿದೆ, ಏನೂ ಸಮಸ್ಯೆ ಇಲ್ಲದೆ ಕರೆಕ್ಟಾಗಿ ಎಲ್ಲ ಕೆಲಸನೂ ಮಾಡ್ತಾ ಇದೆ ಅಂತ ನಾವು ಗ್ರಹಿಸ್ಬೋದು. ಯಾಕೆಂತಂದರೆ ನಾವು ಪ್ರೆಗ್ನೆನ್ಸಿಯಲ್ಲಿದ್ದಾಗ ನಮ್ಮ ಮಗು ಯಾವ ಥರ ಡೆವಲಪ್ ಆಗ್ತಾ ಇದೆ, ಯಾಕೆಂತಂದರೆ 4 ಟೈಮ್ ಮಾತ್ರ ಸ್ಕ್ಯಾನ್ ಮಾಡೋದ್ರಿಂದ ಕರೆಕ್ಟಾಗಿ ಡೆವಲಪ್ ಆಗ್ತಾ ಇದೆಯಾ, ಅವರು ಬೆಳವಣಿಗೆ ಆಗ್ತಾ ಇದೆಯಾ ಅಂತ ಇಲ್ಲೆಲ್ಲ ತುಂಬ ಸಮಸ್ಯೆಗಳು ನಾವು ಒಂಥರ ಯೋಚನೆ ಮಾಡೋದ್ರಲ್ಲೇ ಟೈಮ್ ಇದು ಮಾಡ್ತೀವಿ. ಈ ಟೈಮಲ್ಲಿ ಈ ಥರ ಒಂದು ಸಿಂಪ್ಟಮ್ಸ್ ಸಿಗ್ತಾ ಇದೆ, ಅವ್ರು ಬಿಕ್ಕಳಿಸ್ತಾ ಇದೆ ಅಂತಂದಾಗ ಮಗು ಕರೆಕ್ಟಾಗಿ ಕೆಲಸ ಮಾಡ್ತಾ ಇದೆ, ಅವ್ರ ಸಿಸ್ಟಮ್ ಕರೆಕ್ಟಾಗಿ ಡೆವಲಪ್ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ಇದು ಒಂದು ಪಾಸಿಟಿವ್ ಸೈನ್ ಅಂತಲೇ ಹೇಳ್ಬೋದು. ಸೊ ಇದರಿಂದ ಮಗು ಬಿಕ್ಕಳಿಸೋದು ನಾವು ಪ್ರೆಗ್ನೆನ್ಸಿಲಿ ಐಡೆಂಟಿಫೈ ಮಾಡಿದ್ರೆ ನಿಮಗೆ ಆಲ್ಮೋಸ್ಟ್ ರಿಲೀಫ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇದೇ ಥರ ಚಾನಲ್ನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಯಾಕೆಂದರೆ ನಾನು ಏನೇ ವಿಡಿಯೋ ಹಾಕೋರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಇದೇ ಥರ ಪ್ರೆಗ್ನೆನ್ಸಿ ಟಿಪ್ಸ್ ಆಗಿರ್ಬೋದು, ಹೆಲ್ತ್ ಕೇರ್ ರುಟೀನು, ಬಿಫೋರ್ ಪ್ರೆಗ್ನೆನ್ಸಿ, ಆಫ್ಟರ್ ಪ್ರೆಗ್ನೆನ್ಸಿ, ಬೇಬಿ ಕೇರ್, ಇದೆಲ್ಲರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಈ ಚಾನಲ್ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. ಥ್ಯಾಂಕ್ ಯು.